ಸ್ನೇಹಿತರೆ, ನಾನು ನಿಮಗೆ ವಿಶೇಷವಾದ ಒಂದು ಮಾಹಿತಿಯನ್ನ ಕೊಡೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೇನೆ. ವಿಡಿಯೋವನ್ನ ಸೂಕ್ಷ್ಮವಾಗಿ ಗಮನಿಸಿ. ನಮ್ಮಲ್ಲಿ ಅಂದರೆ ನಮ್ಮ ಕರ್ನಾಟಕದಲ್ಲಿ ಹಿಜಾಬ್ ಗಲಾಟೆ ಎಷ್ಟು ತಾರಕಕ್ಕೇರಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ನಾನಿಲ್ಲಿ ಶಾಲಾ ಮಕ್ಕಳು, ಎಲ್ಲ ವಯೋಮಾನದವರು, ಎಲ್ಲ ಮತ್ತೆ ಪಿ ಯುವರೆಗಿನ ವಿದ್ಯಾರ್ಥಿಗಳು ಎಲ್ಲ ಇಲ್ಲಿ ಹೋಗ್ತಾ ಇದ್ದಾರೆ. ಅವರಲ್ಲಿ ಯಾವುದೇ ಎಲ್ಲ ಯೂನಿಫಾರ್ಮ್ ಅನ್ನು ಧರಿಸಿದ್ದಾರೆ, ವಸ್ತ್ರ ಸಂಹಿತೆಯನ್ನು ಅನುಷ್ಠಾನಗೊಳಿಸ್ತಾ ಇದ್ದಾರೆ. ಇಲ್ಲಿ ಯಾವುದೇ ಹಿಜಾಬ್ ಅಥವಾ ಇನ್ಯಾವುದೇ ಬುರ್ಕಾ ಮತ್ತಿತರ ಯಾವುದೇ ವಿವಾದಗಳು ಇಲ್ಲಿ ಕಂಡು ಬರ್ತಾ ಇಲ್ಲ. ಇಲ್ಲಿ ಸಾಕಷ್ಟು ಸಂದರ್ಭದಲ್ಲಿ ಈ ಸಂಗತಿಯನ್ನು ಗಮನಿಸಲಾಗಿದೆ. ಅದನ್ನು ಗಮನಿಸಿ ಈ ವಿಡಿಯೋವನ್ನು ನಾನು ನಮ್ಮ ಎದುರುಗಡೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಅನಾವಶ್ಯಕವಾಗಿ ಅಂದರೆ ಉತ್ತರ ಪ್ರದೇಶ ವಿಶೇಷವಾಗಿ ಮುಸ್ಲಿಮರ ಮೂಲ ಸ್ಥಾನ ಅಂತ, ಅಂದರೆ ಮೊಘಲರೇನು ಬಂದಾಗಿಂದ ಇಲ್ಲಿ ಮುಸ್ಲಿಂ ಸಂಖ್ಯೆಗಳು ಕನ್ವರ್ಟ್ ಆಗಿದ್ದಿರ್ಬೋದು, ಯಾವುದೇ ಇರ್ಬೋದು, ಇತಿಹಾಸ ಭಾಳ ಈ ಕೆಲ್ಕುವಂಥ ಅಗತ್ಯ ಇಲ್ಲ. ಆದರೆ ಆಗಲಿಂದನೂ ಕೂಡ ಮುಸ್ಲಿಮ್ಸ್ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲೇ ಉತ್ತರ ಪ್ರದೇಶ, ಬಿಹಾರ ಈ ಕಡೆ ಇದ್ದಾರೆ. ಆದರೆ ಇಲ್ಲಿ ಈ ನೀತಿ ಸಂಹಿತೆ, ವಸ್ತ್ರ ಸಂಹಿತೆ ಕುರಿತಂತೆ ಯಾವುದೇ ವಿವಾದಗಳಿಲ್ಲ. ಹಿಜಾಬ್ ಬುರ್ಕಾ ಇದ್ರ ಯಾವುದೇ ವಿವಾದ ಇಲ್ಲ. ವಿದ್ಯಾರ್ಥಿಗಳು ಎಲ್ಲರೂ ಒಂದೇ ಅನ್ನುವಂತ ಮನೋಭಾವದಿಂದ ಶಾಲಾ ಕಾಲೇಜುಗಳಿಗೆ ಹೋಗಿ ಬರುವುದನ್ನ ಕಾಣ್ತೇವೆ. ಮತ್ತೆ ವಿಶೇಷವಾದಂತಹ ಕಾಲೇಜು ಸ್ಕೂಲ್ಗಳಲ್ಲಿ ಈಗಾಗಲೇ ಅಯೋಧ್ಯಾ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಗಮನಿಸಿದಂತೆ ಮತ್ತು ಪ್ರಯಾಗ್ರಾಜ್ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಗಮನಿಸಿದಾಗ ಎಲ್ಲೂ ಕೂಡ ಈ ಹಿಜಾಬ್ ಧರಿಸುವಂಥದ್ದು ಅಥವಾ ಇನ್ಯಾವುದೇ ಈ ವಿವಾದ ಕಾಣ್ತಾ ಇಲ್ಲ. ಅಂದರೆ ಎಲ್ಲರೂ ಸಮನಾಗಿದ್ದಾರೆ, ಸಮವಸ್ತ್ರದ ನೀತಿ ಸಂಹಿತೆಯನ್ನು ಪಾಲಿಸ್ತಾ ಇದ್ದಾರೆ. ಯಾರು ಕೂಡ ಅದನ್ನೊಂದು ವಿವಾದದ ಕೇಂದ್ರವನ್ನಾಗಿ ಮಾಡಲಿಲ್ಲ ಅನ್ನೋದನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದಾನೆ. ರಾಜ್ಯದ ಜನ ಕೂಡ ಇದ್ರ ಬಗ್ಗೆ ಗಮನ ಇರಿಸ್ಬೇಕು. ಯಾವುದೇ ಸಮುದಾಯ, ಜಾತಿ, ಮತ ಪಂಥಗಳಿದ್ದರೂ ಕೂಡ ಅವೆಲ್ಲವನ್ನು ಮೀರಿ ಶಿಕ್ಷಣಕ್ಕೆ ನಾವು ಆದ್ಯತೆ ಕೊಡಬೇಕು. ಬಡತನ ಅತ್ಯಂತ ಹೆಚ್ಚಿರುವಂಥ ಉತ್ತರ ಪ್ರದೇಶದಲ್ಲೇ ಈ ಮೌಢ್ಯತೆಯಿಂದ ಹೊರಬಂದು ಅಥವಾ ಕೇವಲ ಧಾರ್ಮಿಕ ಭಾವನೆಗೆ ಒಳಪಟ್ಟುಕೊಂಡು ಶಿಕ್ಷಣವನ್ನು ದೂರೀಕರಿಸೋದಿಲ್ಲ. ಅವರೀಗ ಶಿಕ್ಷಣವನ್ನು ಆದಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ತಪ್ಕೋತಾ ಇದ್ದಾರೆ. ಅಂದರೆ ಬೇಕು ಅವ್ರಿಗೆ ಶಿಕ್ಷಣ, ಜೀವನ ಕಟ್ಕೊಳ್ಳಿಕ್ಕೆ ಬೇಕು ಅನ್ನುವಂಥ ಭಾವನೆ ಅವರಲ್ಲಿ ಬಂದಿದೆ. ಇದನ್ನ ನಾವು ಅನುಸರಿಸಬೇಕು. ಅನಾವಶ್ಯಕವಾಗಿ ಈ ರಾತಾಂತಗಳನ್ನೆಲ್ಲ ಮಾಡಿಕೊಂಡು ಜನಜೀವನವನ್ನು, ಬದುಕನ್ನು ಹಾಳು ಮಾಡಿಕೊಳ್ಳುವಂಥದ್ರಲ್ಲಿ ಯಾವುದೇ ಅರ್ಥ ಇಲ್ಲ ಅನ್ನೋ ಕಾರಣಕ್ಕಾಗಿ ಈ ವಿಡಿಯೋವನ್ನು ತಮ್ಮ ಎದುರುಗಡೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ನಮಸ್ಕಾರ. ನಮಸ್ಕಾರ ಸ್ನೇಹಿತರೆ, ನಾನು ವಿಶ್ವವಾಹಿನಿಯಿಂದ ವಿಶ್ವಾಮಿತ್ರ ಹೆಗಡೆ. ನಾನೀಗ ಪ್ರಯಾಗ್ರಾಜ್ಯದ ಕೆಲವೊಂದು ದೃಶ್ಯಗಳನ್ನು ತಮ್ಮೆಯಾದರೂ ತೆರೆದಿಡಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಂಚಿಕೆಯಲ್ಲಿ ವಿಶೇಷವಾಗಿ ಪ್ರಯಾಗ್ರಾಜ್ ಕುರಿತಂತೆ ಮಾಹಿತಿ ನೀಡ್ತೇನೆ. ಪ್ರಯಾಗ್ರಾಜ್ ಇದಕ್ಕೆ ಮೊದಲಿಂದನೂ ಪ್ರಯಾಗ ಅನ್ನುವಂಥ ಹೆಸರಿತ್ತು. ಅಕ್ಬರ್ನ ಒಂದು ಆಡಳಿತದ ಸಂದರ್ಭದಲ್ಲಿ ಇದಕ್ಕೆ ಅಲಹಾಬಾದ್ ಅನ್ನುವಂಥ ಹೆಸರಿಟ್ಟ. ಆ ನಂತರದಲ್ಲಿ ಬ್ರಿಟಿಷರು ಬಂದಾಗ ಇಲಹಾಬಾದ್ ಆಯಿತು. ಅದನ್ನು ಇಲ್ಲಿಯ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಯೋಗಿಜಿ ಬಂದಮೇಲೆ, ಯೋಗಿ ಆದಿತ್ಯನಾಥ್ ಅವರು ಬಂದಮೇಲೆ ಇದಕ್ಕೆ ಮತ್ತೆ ಪ್ರಯಾಗ್ರಾಜ್ ಅಂತ ಹೆಸರು ಬಂತು. ಇಲ್ಲಿ ಸಾಮಾನ್ಯ ಪ್ರತಿಯೊಂದು ದೇವತಾ ವಿನಿಯೋಗ ಇರಲಿ, ವಿಶೇಷವಾಗಿ ಇಲ್ಲಿ ಅಪರಕರ್ಮಗಳು ಜಾಸ್ತಿ. ದೇವತಾ ವಿನಿಯೋಗ ಅಂತಂದರೆ ಇಲ್ಲಿ ಮಾಧವ ವೇಣಿ ದೇವಸ್ಥಾನ ಅನ್ನುವಂಥದ್ದಿದೆ. ಅಂದರೆ ಕೃಷ್ಣ ರುಕ್ಮಿಣಿ ಇಲ್ಲಿ ಬಂದು ತ್ರಿವೇಣಿ ಸಂಗಮದಲ್ಲಿ, ಅಂದರೆ ಇಲ್ಲಿ ಕೇಶವನ್ನು ಮಾಡಿಸಿಕೊಂಡು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರ ಒಂದು ಗುರುತಾಗಿ ಈ ವೇಣಿ ಮಾಧವ ದೇವಸ್ಥಾನ ಇದೆ. ಅದು ತುಂಬ ಪ್ರಸಿದ್ಧವಾದಂಥದ್ದು. ಅದರ ನಂತರ ತ್ರಿವೇಣಿ ಸಂಗಮ, ಇಲ್ಲಿ ಉತ್ತರದಿಂದ ಗಂಗಾ ನದಿ, ಆಮೇಲೆ ಪಶ್ಚಿಮದಿಂದ ಅಂದರೆ ದೆಹಲಿ, ಆಗ್ರಾ,
ಈ ಮೂಲಕ ಇಲ್ಲಿಗೆ ಯಮುನಾ ನದಿ ಬರುತ್ತೆ. ಸರಸ್ವತಿ ಗುಪ್ತಗಾಮಿನಿ ಆಗಿದೆ. ಆದ್ದರಿಂದ ಇಲ್ಲಿ ತ್ರಿವೇಣಿ ಸಂಗಮ ಅನ್ನುವಂಥ ಹೆಸರು ಬಂದಿದೆ. ಇವೆಲ್ಲ ಈಗ ನಾನು ತೋರಿಸ್ತಾ ಇರುವಂಥದ್ದು ಇಲ್ಲಿಯ ರಸ್ತೆಗಳು ಮತ್ತು ವಾಹನ ದಟ್ಟಣೆ ಇತ್ಯಾದಿಗಳನ್ನು ತೋರಿಸ್ತಾ ಇದ್ದೀನಿ. ಆದರೆ ಇಲ್ಲಿಯ ಕೆಲವೊಂದು ಮಹತ್ವದ ವಿಚಾರ ಅಂತಂದರೆ ವೇಣಿಧಾಮ ಅಂದರೆ ಈ ವೇಣಿ ಕ್ರಮ ಪ್ರಯಾಗದಲ್ಲಿ ಹೊರತು ಇನ್ನೆಲ್ಲೂ ಇಲ್ಲ. ಪ್ರಯಾಗದಲ್ಲಿ ಅದನ್ನು ಮಾಡಿದಾಗ ಮಾತ್ರ ಪತಿ ಪತ್ನಿಯರು ಸೇರಿ ಮಾಡುವಂಥದ್ದು. ವಿಶೇಷವಾಗಿ ಪತ್ನಿ ತನ್ನ ಪತಿಯ ಕೈಯಿಂದ ಅಲ್ಪ ಕೇಶವನ್ನು ಕತ್ತರಿಸಿಕೊಂಡು ಅದನ್ನು ತ್ರಿವೇಣಿ ಸಂಗಮದಲ್ಲಿ ದಾನ ಮಾಡುವಂಥದ್ದು. ಅದು ಇಲ್ಲಿ ದಾನ ಮಾಡಿದಂತಹ ಆ ಏನು ಕತ್ತರಿಸಿದ ಕೇಶ ಇದೆಯಲ್ಲ, ಕೂದಲಿದೆಯಲ್ಲ, ಅದು ಸಂಗಮದಲ್ಲಿ ಲೀನಾಗಿ ಹೋಗುತ್ತೆ, ಕೆಳಗಿಳಿದು ಹೋಗುತ್ತೆ. ವಿಶೇಷವಾಗಿ ಬೇರೆ ಯಾವುದೇ ನದಿ ಹೊಳೆಗಳಲ್ಲಿ ಕೂದಲು ತೇಲುತ್ತೆ, ಆದರೆ ಇಲ್ಲಿ ಹಾಗಾಗಲ್ಲ. ಸಂಗಮದಲ್ಲಿ ಅದನ್ನು ಬಿಡೋದ್ರಿಂದ, ವಿಸರ್ಜನೆ ಮಾಡೋದರಿಂದ ಅದು ಸರಸ್ವತಿಯನ್ನು ತಲುಪುತ್ತೆ ಅನ್ನುವಂಥ ಭಾವನೆ ಇಲ್ಲಿ ಬಹಳ ಮುಖ್ಯವಾಗಿದೆ. ಅದೇ ರೀತಿ ಗಂಡಸರು ಸಹ ಪುರುಷರು ಇಲ್ಲಿ ಶ್ರಾದ್ದಾದಿ ಕರ್ಮಗಳನ್ನು ಮಾಡ್ತಾರೆ. ಪ್ರಯಾಗದಲ್ಲಿ ಶ್ರಾದ್ದಾದಿ ಕರ್ಮಗಳನ್ನು ಮಾಡುವುದರಿಂದ ಬಹಳ ದೊಡ್ಡದಾದಂತಹ ಅಥವಾ ನಮ್ಮ ಹಿಂದೂ ಧರ್ಮದ ನಂಬಿಕೆಯ ಪ್ರಕಾರ ಎಲ್ಲ ನಮ್ಮ ಪಿತೃಗಳಿಗೆ ನಾವು ಏನು ಸಲ್ಲಿಸಬೇಕಾಗಿತ್ತೋ ಅವೆಲ್ಲವೂ ಸಲ್ಲುತ್ತೆ ಅನ್ನುವಂಥ ಭಾವನೆ ಇದೆ. ಅದೇ ರೀತಿಯ ಒಂದು ಶ್ರದ್ಧಾ ಕೇಂದ್ರವೂ ಹೌದು, ಅತ್ಯಂತ ಪವಿತ್ರ ಕ್ಷೇತ್ರವೂ ಹೌದು. ಈ ಮಧ್ಯಂತರದಲ್ಲಿ ಅಲಹಾಬಾದ್, ಇಲಹಾಬಾದ್ ಇವೆಲ್ಲ ಮಧ್ಯಂತರದಲ್ಲಿ ಬಂದ ಹೆಸರು. ನಿಜಕ್ಕೂ ಇಲ್ಲಿ ಮಂತ್ರೋಚ್ಚಾರಣೆಯ ಸಂದರ್ಭದಲ್ಲಿ ಪ್ರತಿಯೊರ್ವ ಅರ್ಚಕರಿರ್ಬೋದು ಅಥವಾ ಭಟ್ರು ಪ್ರಯಾಗ್ರಾಜ್ ಅನ್ನುವಂಥ ಶಬ್ದವನ್ನು ಮಂತ್ರದಲ್ಲಿ ತಗೊಳ್ತಾರೆ. ಅಂದರೆ ಕೇಶವಾಯ ನಮ, ಮಾಧವಾಯ ನಮ, ಅಚ್ಯುತಾಯ ನಮ, ಗೋವಿಂದಾಯ ನಮ ಅಂತ ಏನು ಮಂತ್ರದಲ್ಲಿ ಬರುತ್ತೆ, ಅದೇ ರೀತಿ ಪ್ರಯಾಗ್ರಾಜ ನಮಃ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಸೇರಿಸಿ ಹೇಳ್ತಾರೆ. ಅದು ವಿಶೇಷವಾದಂಥದ್ದು, ಅದಕ್ಕೆ ವಿಶೇಷವಾದಂಥ ಅರ್ಥ ಇದೆ. ಆದರೆ ನಾವು ಇವತ್ತಿಗೂ ಕೂಡ ಪ್ರಯಾಗ್ರಾಜ್ ಅನ್ನೋದನ್ನು ನಾವು ಒಪ್ಕೊಳ್ತಾ ಇಲ್ಲ. ಇನ್ನೂ ಅನೇಕ ಹಿಂದೂಗಳಲ್ಲೂ ಆ ಭಾವನೆ ಇನ್ನೂ ಉಳ್ಕೊಂಡಿದೆ. ಈಗಲೂ ಇಲಹಾಬಾದ್ ಅಥವಾ ಅಲಹಾಬಾದ್ ಅಂತ ಹೇಳುವಂಥ ಪದ್ಧತಿ ನಾವು ಇನ್ನೂ ಬೆಳೆಸ್ಕೊಂಡೇ ಇದ್ದೇವೆ. ನಮ್ಮ ನಿಜವಾದ ಮೂಲ ಸಂಸ್ಕಾರ ಅಥವಾ ಆ ಒಂದು ಭಾರತೀಯ ಸನಾತನ ಧರ್ಮದ ವಿಚಾರವನ್ನು ಈಗಲೂ ನಾವು ಮರೆತುಕೊಂಡಿದ್ದೇವೆ. ಅದು ದುರಂತ ಅಥವಾ ದುರ್ದೈವ ಅಂತಲೇ ಹೇಳಬೇಕು. ನಿಜವಾದ ಪ್ರಯಾಗ್ರಾಜ್ ಆ ಹೆಸರನ್ನು ನಾವು ಕರೆಯೋಣ. ಈಗ ನೋಡಿ, ಇದು ಗಂಗಾ ನದಿಯ ಸೇತುವೆ ಮೇಲೆ ಹೋಗ್ತಾ ಇದ್ದೇವೆ. ಇದು ಕೇವಲ ಗಂಗಾ ನದಿ ಅಂದರೆ ಇದು ಸಂಗಮದಿಂದ ಹೊರಟಂಥ ನದಿ ಅಲ್ಲ. ಸಂಗಮದಿಂದ ಹೊರಟಂಥ ನದಿ ಕಾಶಿಯ ಮೂಲಕ ಅದು ಪಶ್ಚಿಮ ಬಂಗಾಳ ಸೇರಿ ಅಲ್ಲಿಂದ ಬಂಗಾಳ ಕೊಲ್ಲಿಯನ್ನು ಸೇರುವಂತಹ ಬೃಹತ್ತಾದ ನದಿ. ಉತ್ತರದಿಂದ ಪೂರ್ವಕ್ಕೆ ಹರಿಯುವಂತಹ ನದಿ, ಇಷ್ಟೊಂದು ದೊಡ್ಡ ನದಿ ಭಾರತದಲ್ಲಿ ಅದು ಒಂದೇ. ಅದರೊಳಗೆ ಅನೇಕ ಭಾಗೀರಥಿ ಇರ್ಬೋದು, ಯಮುನೆ ಇರ್ಬೋದು, ಸರಸ್ವತಿ ಇರ್ಬೋದು, ಈ ಎಲ್ಲ ನದಿಗಳು ಅದರೊಳಗೆ ಸೇರಿಕೊಂಡು ಲೀನವಾಗಿ ಮುಂದೆ ಗಂಗಾ ಅನ್ನುವಂಥ ಗಂಗಾಮಾತೆಯ ಹೆಸರಿನಲ್ಲೇ ಆ ನದಿ ಮುಂದೆ ಹರಿಯುತ್ತೆ. ತುಂಬ ಇಲ್ಲಿ ಈ ಆಚರಣೆಗೆ ವಿಶೇಷ ಮಹತ್ವ ಕೊಡ್ತಾರೆ. ಅಂದರೆ ಕುಂಭಮೇಳ, 12 ವರ್ಷಕ್ಕೊಮ್ಮೆ ನಡೆಯುವಂಥ ಕುಂಭಮೇಳ, 6 ವರ್ಷಕ್ಕೊಮ್ಮೆ ನಡೆಯುವಂತಹ ಸಣ್ಣ ಚಿಕ್ಕ ಕುಂಭಮೇಳ ಅದು, ಆಮೇಲೆ ಫಾಲ್ಗುಣ ಮಾಸದಲ್ಲಿ ನಡೆಯುವಂಥ ಈ ಫಾಲ್ಗುಣ ಸ್ನಾನ ಅಂತಲೇ ಇಲ್ಲಿ ಕರೀತಾರೆ. ಅದು ಕೂಡ ತುಂಬ ಪವಿತ್ರವಾದದ್ದು ಅನ್ನುವಂಥದ್ದು ಇಲ್ಲಿಯ ವಿಶೇಷಜ್ಞರು ಅಥವಾ ತಜ್ಞರು ಅಥವಾ ವಿದ್ವಾಂಸರು ಹೇಳುವಂಥ ಮಾತು. ಸೊ ಹಾಗಾಗಿ ಜೀವನದಲ್ಲಿ ಒಮ್ಮೆಯಾದರೂ ಇಲ್ಲಿ ಬಂದು ಕೇಶಮುಂಡನ ಮಾಡಿಸ್ಕೊಂಡು ನಾವು ಶ್ರಾದ್ದಾದಿ ಕರ್ಮಗಳನ್ನು ಮಾಡೋದ್ರಿಂದ ನಮಗೆ ಅದೊಂದು ರೀತಿಯ ತೃಪ್ತಿ ಸಿಗುತ್ತೆ. ಸನಾತನ ಧರ್ಮದ ಪ್ರತೀಕವಾದಂತಹ ಈ ಶ್ರದ್ಧಾಭಕ್ತಿ ಶ್ರಾದ್ದಾದಿ ಕರ್ಮಗಳು ಇವೆಲ್ಲವೂ ನಮ್ಮ ಹಿರಿಯರಿಗೆ
ಅಥವಾ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದವರಿಗೆ ತಲುಪಿಸುವ ಮತ್ತು ಅವರಿಗೆ ಆಹಾರ ನೀಡುವ ಈ ಪದ್ಧತಿ ಇಲ್ಲಿ ವಿಶೇಷವಾದಂತಹ ಪ್ರಾಧಾನ್ಯತೆ ಪಡ್ಕೊಂಡಂಥದ್ದು. ಒಂದು ಇಲ್ಲಿಯ ನಂಬಿಕೆಯ ಪ್ರಕಾರ ಅಥವಾ ನಮ್ಮ ಪುರಾಣಗಳಲ್ಲಿ ಇರುವಂತಹ ಸಂಗತಿಗಳ ಪ್ರಕಾರ ಇಲ್ಲಿ ನಾವು ಪ್ರಯಾಗ್ರಾಜ್ಯದಲ್ಲಿ ಮಾಡಿದಂತಹ ಶ್ರಾದ್ದಾದಿ ಕ್ರಮಗಳು ನಮ್ಮ ಪಿತೃಗಳು ಪ್ರಪಿತೃಗಳು ಪಿತಾಮಹ ಪ್ರಪ್ರಥಮಃ ಈ ರೀತಿ ನಮಗೆ ತಂದೆ ತಾಯಿ ಅಜ್ಜ ಅಜ್ಜಿ ಹೀಗೆ ಸಾಕಷ್ಟು ಏಳು ತಲೆಮಾರುಗಳನ್ನು ಅತ್ತೇಳು ಇತ್ತೇಳು ತಲೆಮಾರುಗಳನ್ನು ಇದು ತಲುಪುತ್ತೆ ಅನ್ನುವಂತಹ ಪ್ರತೀತಿ ಇದೆ. ಅದೇ ರೀತಿ ದೇವಾನುದೇವತೆಗಳಿಗೂ ಕೂಡ ನಾವಿಲ್ಲಿ ಪ್ರಸಾದವನ್ನು ಅಂದರೆ ಅನ್ನದ ರೂಪದಲ್ಲಿ ಅವರಿಗೆ ನಾವು ನೈವೇದ್ಯ ಮಾಡ್ತೇವೆ. ಅದು ಕೂಡ ದೇವಾನುದೇವತೆಗಳು ಅದನ್ನು ಆಗ್ರಹಿಸಿ ತೃಪ್ತಿ ಪಡ್ತಾರೆ, ನಮ್ಗೆ ಆಶೀರ್ವದಿಸ್ತಾರೆ ಅನ್ನುವಂತಹ ನಂಬಿಕೆ ಕೂಡ ಬಲವಾಗಿದೆ. ಸಾಮಾನ್ಯವಾಗಿ ನಾವು ಹಿಂದೂಗಳು ಈ ಆಚರಣೆಯನ್ನು ಚಾಲ್ತಿಯಲ್ಲಿ ಇಟ್ಕೊಂಡು ಮುಂದಿನ ಪೀಳಿಗೆಗೂ ಹಸ್ತಾಂತರಿಸಬೇಕೆನ್ನುವಂಥದ್ದು ವಿಶ್ವವಾಹಿನಿಯ ಕಳಕಳಿಯ ವಿನಂತಿ. ನಮಸ್ಕಾರ ಬಂಧುಗಳೇ. ಇನ್ನಿಷ್ಟು ಮಾಹಿತಿಗಳನ್ನು ನಾನು ಮುಂದಿನ ಪ್ರವಾಸದ ಸಂದರ್ಭದಲ್ಲಿ ತಮ್ಮೆದುರಿಗೆ ತರ್ತಾ ಇದ್ದೇನೆ. ನಮಸ್ಕಾರ.